ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಸೊ ಇವತ್ತಿನ ವಿಡಿಯೋಗೆ ನೀವೆಲ್ಲರೂ ತುಂಬಾನೇ ವೇಟ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಏನಕ್ಕಂದ್ರೆ ಈ ವಿಡಿಯೋದಲ್ಲಿ ನಾನು ಇವತ್ತು ಸೆಕೆಂಡ್ ಗಿವ್ ಅವೇ ಕಂಟೆಸ್ಟ್ ವಿನ್ನರ್ಸ್ ಅನೌನ್ಸ್ ಮಾಡ್ತಾ ಇದ್ದೀನಿ ಇದರಲ್ಲಿ 3 ವಿನ್ನರ್ಸ್ ಆಸ್ ಯೂಶುವಲ್ ಫಸ್ಟ್ ಗಿವ್ ಅವೇ ಕಂಟೆಸ್ಟ್ ಅಲ್ಲೂ 3 ವಿನ್ನರ್ಸ್ ಸೆಲೆಕ್ಟ್ ಮಾಡಿದೆ ಸೊ ಸೆಕೆಂಡ್ ಗಿವ್ ಅವೇ ಕಂಟೆಸ್ಟ್ ಅಲ್ಲೂ ಇವಾಗ 3 ವಿನ್ನರ್ಸ್ ಸೆಲೆಕ್ಟ್ ಮಾಡ್ತೀನಿ ಅಂತ ನಾನು ಮೊದಲೇ ಹೇಳಿದ್ದೆ ಲಾಸ್ಟ್ ಕ್ವೆಶ್ಚನ್ ಕೇಳಿದ ವಿಡಿಯೋದಲ್ಲೇ ಫಸ್ಟ್ ಆಫ್ ಆಲ್ ನಿಮಗೆ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ತುಂಬಾ ಜನ ಕಮೆಂಟ್ ಮಾಡಿದಿರಾ 100 101 ಮೆಂಬರ್ಸ್ ಕಮೆಂಟ್ ಮಾಡಿದಿರಾ ಕೆಲವರು ಪ್ರೊಜೆಕ್ಟರ್ ವಿಡಿಯೋಗೆ ಕಮೆಂಟ್ ಮಾಡಿದಿರಾ ಹಾಗೆ ಮಾಮೂಲಿ ಗಿವ್ ಅವೇ ಕಂಟೆಸ್ಟ್ ಗೆ ಕಮೆಂಟ್ ಮಾಡಿದ್ರೆ ಸೋ ಹಾಗಾಗಿ ನಾನು ಎರಡು ವಿಡಿಯೋದಲ್ಲೂ ನನ್ನ ಕಮೆಂಟ್ಸ್ ನ ನಾನು ತಗೊಂಡಿದ್ದೀನಿ ಮತ್ತೆ ರಿಪೀಟೆಡ್ ಕೂಡ ಮಾಡಿದಿರಾ ತುಂಬಾ ಜನ ಅಂದ್ರೆ ಇವಾಗ ಒಂದು ಹೆಸರಲ್ಲೇ ಒಂದು ಐಡಿ ಇಲ್ಲಿ ಬಂದಿರೋದೆ ಕೆಲವರು ಮಾತ್ರ ಅಷ್ಟೇ ಎಲ್ಲರೂ ಅಂತ ಅಲ್ಲ ಎರಡೆರಡು ಸತಿ ಕಳಿಸಿದ್ರೆ ಸೋ ಹಾಗಾಗಿ ನಾನು ಅದನ್ನ ಒಂದೇ ಕನ್ಸಿಡರ್ ಮಾಡಿದ್ದೀನಿ सो टोटल आगे नन के 101 कमेंट्स बंदिदे परवागिल्ल फस्ट गिव अवे कंटेस्ट इष्टु कूड इरलिल्ल बट होग्ता होग्ता अदु जास्ति आग्तिदे सो फस्ट आफ् आल थैंक यू सो मच निमगेल्लरिगू कमेंट माडिदक्के टाइम तगोंडु नीवु कमेंट माडिदिरा वीडियो नोडिबिट्टु आन्सर माडिदिरा ननगे तुंबा खुशि आयितु सो इवत्तु विनर्स ना सेलेक्ट माडिदक्के नन्न मग प्रकुल बंदिदाने सो फस्ट गिव अवे कंटेस्ट विनर्स नाने सेलेक्ट माडिदे बट सति सेलेक्ट मोदलु यारेल्ला कमेंट आंसर्स अंद्रे करेक्ट आगि एल्लरू आंसर अवरदु ओंद सति नेम हेळिबिड्तीनि नानु 101 पटपट अंत हेळ्कोंडु होग्तीनि नोडि इष्टु पेज इष्टु बर्कोंडिदीनि नानु सो एल्लरू ओंद सति हेळ्कोंडु होग्तीनि हेसरु मोदलु यारु कमेंट माडिदिरा अंत आल्मोस्ट एल्लरू नानु बर्कोंडिदीनि यारु मिस् आगिल्ल अंत अन्कोंडिदीनि रूपा रूपा गायत्री नायक प्रताप चिंटू दीपा नरेंद्र लोकेश लोकेश मंजुश्री एस एस चंद्रकला चंद्रकला लावण्या के भार्गवी एन कन्नडति यूनिक वर्ल्ड मीना नागराज के श्वेता शंकर वंदना वि विजय बसवराजु शिल्पा रामनाथ दक्षता गौड़ा लक्ष्मी लच्छी राजू राज हेच्चम गगन सुमा के एस रक्षी शेट्टी सौम्या हडिमनि मधुकुमार मधुकुमार दिव्या प्रदीप मोहना एस बसवराज गुरुमूर्ति साइदा फहिमा बृंदा श्रेयस आर रेशमा रेशमा सदानंद शंकर गिरीश गिरी सिंधु अम्मू स्नेहा एलके जीएस क्रिएशंस सुनीता कांड्रे श्वेता दीक्षिता खुशी व्लॉग्स वीणा पूजा निसर्गा चिन्नू चक्रपाणी आरके फुड फॉर जॉय इंपू एल वनिता वानी सुमा श्रीनिवास तोषणी मंजुनाथ एमके प्रसस्या एम मंजुला जगदीश नागराजा महानंद संपागर पुष्पा बर्तलोमे अंजलि अंजु रुचि सुचि किचन इन कन्नडा वनिता राज मधु एस मंजु जीवसूर्य दनिश सुमया राजा राजा पवन जीवी भव्या वि तरुण बी अरुण तारक वरुण तारक पूजा वि सैदा दनिया बिंदु बिंदु दिव्या नयना हेचम आश्रिता नायक शरणम्मा हिरेमठ श्रू राज बसवराज पाटील मोनिका मोना ऐश्वर्य चिन्ना शिल्पा अम्मू ज्ञानेन्द्र वीएस दोड्डेगौड़ रेखा रमेश नवीन ए मंजुला योगानंद दिव्या केवी नागश्री डी रश्मि हर्ष उषा कुमार आशा आशा चेतना एल सीएसई भूमिका बीइंग हाउसवाइफ कृतिका कृति रुद्रेश रुद्रेश राजू राज ललिता ललिता हर्षिता हर्षु कीर्ति ए तनुजा के एस विद्या जीबी सैयद मुजामिल विघ्नराज मनोलिथिया मनोलिथाया ज्योति संकनावर शरण्या भट रमादेवी जेडी रमादेवी जे सो टोटल 101 मेंबर्स नोड़ी नान बर्कोंडी नंबर समेत 101 मेंबर्स कमेंट ओके इवागिष्ट जनद हेसरु नोडि नानु फुल एल्ला हेसरु नानु चीटी बर्दिदिनि नोडोण नानेनु नोडदु इल्ल जस्ट मिक्स माडि नानु प्रकुलि कोड्तीनि एल्ला हेसरु 101 मेंबर्स हेसरु इदरल्लिदे सो प्रकुलु 3 चीटिन पिक माड्तानल्ल 3 लक्की विनर्स नावने सेलेक्ट माड्ताने सो नोडोण आल द बेस्ट यारु विनर्स आगतीरा सेकेंड गिव अवे कंटेस्टेंट नानू कूड़ा तुम्बा वेट मारता सती प्रकुल निम्मना सेलेक्ट माड़ी विनर्स सेलेक्ट माड़ी कोड़ताने नान अवर हेसरे हेल्तीनी सो फर्स्ट आफ् आल सो नान विनर सेलेक्ट आगली आमेले हेगे प्रोसीजर अंत नान हेल्तीनी नीवु हेगे अड्रेस कळिसबेकु अंत नान आलरेडी ओंदु सति हेळिदे इदाद मेले इन्नोंदु सति नान कोनेगे हेल्तीनी ओके प्रकुल फर्स्ट चीटी तेगी
ಓಕೆ, ಫಸ್ಟ್ ಚೀಟಿ ನನ್ನ ಕೈಯಲ್ಲಿದೆ, ಯಾರ ಹೆಸರು? ನನಗೂ ತುಂಬ ಏನು ಸರ್ಪ್ರೈಸ್ ಆಗಿದೆ ಯಾರ ಹೆಸರು ಬಂದಿರ್ಬೋದು ಫಸ್ಟ್ ಅಂತ. ಸೊ ನೋಡೋಣ, ನೀವು ವೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಕಂಗ್ರ್ಯಾಚುಲೇಷನ್ಸ್ ಐಶ್ವರ್ಯ ಚಿನ್ನ ಅವರೇ. ಸೊ ನಿಮ್ ನೇಮ್ ನೋಡಿ, ಸುಮ್ಮನೆ ನಾನು ರೆಫರೆನ್ಸ್ಗೆ ಅಂತ ಈ ತರ ಚೀಟಿಗಳು ಬರ್ತಿದ್ದೀನಿ. ಸೊ ಐಶ್ವರ್ಯ ಚಿನ್ನ ಅವರೇ, ನೀವು ಸೆಲೆಕ್ಟ್ ಆಗಿದ್ದೀರಾ, ತ್ರೀ ವಿನ್ನರ್ಸ್ ಅಲ್ಲಿ ನೀವೊಬ್ರು ಸೆಲೆಕ್ಟ್ ಆಗಿದ್ದೀರಾ. ತುಂಬಾ ಖುಷಿ ಆಗ್ತಿದೆ ಐಶ್ವರ್ಯ ಚಿನ್ನ ಅವರೇ, ಕಂಗ್ರ್ಯಾಚುಲೇಷನ್ಸ್. ಇರು, ಮಿಕ್ಸ್ ಮಾಡು, ನೆಕ್ಸ್ಟ್ ಮಿಕ್ಸ್ ಮಾಡಿ ಕೊಡ್ಬೇಕು ನನಗೆ. ನೋಡಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಮುಂದೆನೆ ಆಗ್ಲೇ ಮಿಕ್ಸ್ ಮಾಡಿ ಕೊಟ್ಟೆ. ಸೊ ಇವಾಗ್ಲೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನ ಟೂ ಕೊಡು, ಇವಾಗ ಒಂದ್ ಕೊಡು, ಯಾವ್ದಾದ್ರು ಒಂದ್ ಕೊಡು, ಒಂದ್ ಚೀಟಿ. ಓಕೆ, ಸೆಕೆಂಡ್ ಚೀಟಿ ಯಾರಿದ್ದಾರೆ ಅಂತ ನೋಡೋಣ. ಸೆಕೆಂಡ್ ಚೀಟಿ ಯಾರಿದ್ದಾರೆ ಅಂತ ನೋಡೋಣ. ಪುಷ್ಪ ಬರ್ತಲೊಮ್ಮೆ, ಪುಷ್ಪ ಬರ್ತಲೊಮ್ಮೆ, ಕಂಗ್ರ್ಯಾಚುಲೇಷನ್ಸ್ ಪುಷ್ಪ ಅವರೇ, ನೀವು ಕೂಡ ತ್ರೀ ವಿನ್ನರ್ಸ್ ಅಲ್ಲಿ ಸೆಲೆಕ್ಟ್ ಆಗಿದ್ದೀರಾ. ನೋಡಿ ಪುಷ್ಪ, ಕಂಗ್ರ್ಯಾಚುಲೇಷನ್ಸ್ ಪುಷ್ಪ ಅವರೇ. ಓಕೆ, ಇನ್ ಲಾಸ್ಟ್ ತೆಗಿತೀರಿ, ಕಣ್ ಮುಚ್ಕೊಂಡು ತೆಗಿವಾಗ ಲಾಸ್ಟ್ ಅಲ್ವಾ? ಕಣ್ ಮುಚ್ಕೊ ಯಾವ್ದಾದ್ರು ನಿಮ್ಗೆ ಇಷ್ಟ ಬಂದಿರೋದು ಕಣ್ ಮುಚ್ಕೊ ಮಿಕ್ಸ್ ಮಾಡು ಫಸ್ಟು. ಇವಾಗ ಒಂದು ಕೊಡು. ಓಕೆ, ದ ಲಾಸ್ಟ್ ವಿನ್ನರ್ ಕಣ್ ತೆಗಿ ಸಾಕು. ಓಕೆ, ಲಾಸ್ಟ್ ಅಂಡ್ ಥರ್ಡ್ ವಿನ್ನರ್ ಯಾರು ಅಂತ ನೋಡೋಣ. ಥರ್ಡ್ ಅನ್ನೋದಕ್ಕಿಂತ ಎಲ್ಲರೂ ಒಂದೇನೆ, ಎಲ್ಲರಿಗೂ ಒಂದೇ ಥರದ ಗಿಫ್ಟ್ ಸಿಗುತ್ತೆ. ಬಟ್ ಲಾಸ್ಟ್ ಲಕ್ಕಿ ವಿನ್ನರ್ ನೋಡೋಣ ಯಾರಿದ್ದೀರಾ ಅಂತ. ಶಿಲ್ಪಾ ರಾಮನಾಥ್, ಕಂಗ್ರ್ಯಾಚುಲೇಷನ್ಸ್ ಶಿಲ್ಪಾ ರಾಮನಾಥ್ ಅವರೇ. ನೋಡಿ, ಓಕೆ, ತ್ರೀ ವಿನ್ನರ್ಸ್ ಅಲ್ಲಿ ಐಶ್ವರ್ಯ ಚಿನ್ನ, ಪುಷ್ಪ ಬರ್ತಲೊಮ್ಮೆ, ಶಿಲ್ಪಾ ರಾಮನಾಥ್. ಸೊ ಈ ಸತಿ ಎಲ್ಲರೂ ಹುಡುಗಿರೇ ಬಂದಿದ್ದೀರಾ. ಫಸ್ಟ್ ಗಿವ್ ಅವೇ ಕಂಟೆಸ್ಟ್ ಅಲ್ಲಿ ಎಲ್ಲರೂ ಹುಡುಗರೇ ವಿನ್ ಆಗಿರೋ, ಅದು ಹೇಗೆ ಅಂತ ಗೊತ್ತಿಲ್ಲ. ಬಟ್ ಇವಾಗ ಸೆಕೆಂಡ್ ಗಿವ್ ಅವೇ ಕಂಟೆಸ್ಟ್ ಎಲ್ಲ ಹುಡುಗಿರೇ ವಿನ್ ಆಗಿದ್ರ. ಓಕೆ, ಆಬ್ವಿಯಸ್ಲಿ ಸೊ ನಿಮ್ ಮೂರ್ ಜನಕ್ಕೂ ಐ ಶ್ಯಾಡೋ ಪ್ಯಾಲೆಟ್ ಸಿಗುತ್ತೆ. ವೆಟ್ ಅಂಡ್ ವೈಲ್ಡ್ ಅವ್ರು ನಾನು ಆಗ್ಲೇ ತಿಳಿಸಿದ್ದೆ, ಲಾಸ್ಟ್ ಕ್ವಶನ್ ಬ್ಲಾಗ್ ಅಲ್ಲೇ ಹೇಳಿದ್ದೆ, ವಿಡಿಯೋದಲ್ಲೇ ಹೇಳಿದ್ದೆ, ವೆಟ್ ಅಂಡ್ ವೈಲ್ಡ್ ನಿಮ್ಗೆ ಐ ಶ್ಯಾಡೋ ಪ್ಯಾಲೆಟ್ ಸಿಗುತ್ತೆ ಅಂತ. ಸೊ ತ್ರೀ ಲಕ್ಕಿ ವಿನ್ನರ್ಸ್, ಕಂಗ್ರ್ಯಾಚುಲೇಷನ್ಸ್ ಐಶ್ವರ್ಯ ಚಿನ್ನ, ಪುಷ್ಪ ಬರ್ತಲೊಮ್ಮೆ ಅಂಡ್ ಶಿಲ್ಪಾ ರಾಮನಾಥ್. ಸೊ ನೀವು ಮೂರು ಜನ ಏನ್ ಮಾಡಬೇಕು ಅಂದ್ರೆ, ಫಸ್ಟ್ ಆಫ್ ಆಲ್ ನಿಮ್ಮ ಕಮೆಂಟ್ಗೆ ನಾನು ಕಳಿಸಿರ್ತೀನಿ ನೀವು ವಿನ್ನರ್ಸ್ ಅಂತ. ಸೊ ನಿಮ್ ಕಮೆಂಟ್ಗೆ ನಾನು ರಿಪ್ಲೈ ಮಾಡಿ ಹೇಳ್ತೀನಿ ನೀವು ವಿನ್ನರ್ ಆಗಿದ್ದೀರಾ ಅಂತ. ನೀವೇನ್ ಮಾಡಬೇಕು ನೆಕ್ಸ್ಟ್ ಪ್ರೊಸೆಸ್ ಅಂದ್ರೆ, ನನ್ನ ಇನ್ಸ್ಟಾಗ್ರಾಮ್ ಐ ಡಿ ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಇಲ್ಲಾಂದ್ರೆ ನಯನ ಆರ್ ಅಂತ ನೀವು ಸರ್ಚ್ ಮಾಡಿದ್ರು ಇನ್ಸ್ಟಾಗ್ರಾಮ್ ಐ ಡಿ ಸಿಗುತ್ತೆ. ನೀವು ಅಲ್ಲಿ ಬಂದು ನನಗೆ ಮೆಸೇಜ್ ಮಾಡಿ ನಿಮ್ಮ ನೇಮ್, ನಿಮ್ಮ ಮನೆ ಅಡ್ರೆಸ್ ವಿತ್ ನಿಮ್ಮ ಏನಾದರೂ ನಿಲಯ, ಇವಾಗ ಸಮಥಿಂಗ್ ಯಾವ್ದಾದ್ರು ನಿಲಯ, ನಿಮ್ಮ ಹೆಸರಲ್ಲೇ ನಿಲಯ ಇದ್ರೆ ನಿಲಯ, ನಿಮ್ಮ ತಂದೆ ಹೆಸರು ಇಲ್ಲಾಂದ್ರೆ ನಿಮ್ಮ ಹಸ್ಬೆಂಡ್ ಹೆಸರು ಯಾರಿದ್ರೆ ಅವರು, ನೆಕ್ಸ್ಟ್ ನಿಮ್ದು ಯಾವ ಕ್ರಾಸು, ಯಾವ ಮನೆ ನಂಬರು, ಯಾವ ಸ್ಟ್ರೀಟ್ ಬರುತ್ತೆ, ಮತ್ತೆ ತಾಲೂಕ್, ಡಿಸ್ಟ್ರಿಕ್ಟ್ ಅಂಡ್ ಸ್ಟೇಟ್. ಸೊ ನನಗೆ ಇಷ್ಟು ವಿತ್ ಪಿನ್ಕೋಡ್ ಮಾತ್ರ ಮರಿಬೇಡಿ, ಆ್ಯಂಡ್ ಫೋನ್ ನಂಬರ್. ನನಗೆ ಇಷ್ಟು ಡೀಟೇಲ್ಸು ನೀವು ಕಳಿಸ್ಬೇಕು. ನೀವು ಒಂದು ಮಿಸ್ ಮಾಡಿದ್ರು, ಇವಾಗ ಲಾಕ್ಡೌನ್ ಎಫೆಕ್ಟು, ಕೊರಿಯರ್ ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಪ್ರೊಸೆಸ್ಸು. ನೀವು ಇನ್ನೂ ಲೇಟ್ ಮಾಡಿದ್ರೆ ನಿಮಗೆ ಗಿಫ್ಟ್ ತಲುಪೋದು ಇನ್ನೂ ಲೇಟ್ ಆಗುತ್ತೆ. ಇನ್ಸ್ಟಾಗ್ರಾಮ್ಗಾದರೂ ಕಳಿಸಿ, ಇಲ್ಲಾಂದ್ರೆ ನನ್ನದು ಬಿಸ್ನೆಸ್ ಮೇಲ್ ಐ ಡಿ ಇದೆ, ಎಬೌಟ್ ಸೆಕ್ಷನಲ್ಲಿದೆ. ನೀವು ಯೂಟ್ಯೂಬ್ ಚಾನಲ್ನಲ್ಲಿ ನಂದು ನೋಡಿದ್ರೆ ಎಬೌಟ್ ಸೆಕ್ಷನಲ್ಲಿ ನಂದು ಬಿಸ್ನೆಸ್ ಮೇಲ್ ಐ ಡಿ ಇದೆ. ಸೊ ಇಲ್ಲಾಂದ್ರೆ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಈ ಮೇಲ್ಗಾದರೂ ನೀವು ಅಡ್ರೆಸ್ ಸೆಂಡ್ ಮಾಡಿ, ನಿಮ್ಮ ಹೆಸರು, ನಿಮ್ಮ ಫುಲ್ ಅಡ್ರೆಸ್ ಆ್ಯಂಡ್ ವಿತ್ ಪಿನ್ಕೋಡ್ ಆ್ಯಂಡ್ ನಿಮ್ಮ ಫೋನ್ ನಂಬರ್. ಇನ್ಸ್ಟಾಗ್ರಾಮ್ಗಾದರೂ ಕಳಿಸಿ, ಇಲ್ಲ ಮೇಲ್ ಐ ಡಿಗಾದರೂ ಕಳಿಸಿ, ನಿಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ ನೋಡ್ಕೊಂಡು ಕಳಿಸಿ. ಯಾವುದಕ್ಕಾದ್ರೂ ಒಂದು ಕಳಿಸಿದ್ರು ಸಾಕು, ಓಕೆನಾ? ಇಷ್ಟು ಕೆಲಸ ನೀವು ಮಾಡಬೇಕು. ನೀವು ಕ್ಲೀನಾಗಿ ಅಡ್ರೆಸ್ ಕಳಿಸೋದೊಂದೇ ನಿಮ್ಮದು ಕೆಲಸ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಇವಾಗ ಲಾಕ್ಡೌನ್ ಆಗಿರೋದ್ರಿಂದ ಮಂಡೆಯಿಂದ ಸ್ವಲ್ಪ ಕೊರಿಯೋದು ಲೇಟ್ ಆಗುತ್ತೆ. ಸೊ ವೆಯ್ಟ್ ಮಾಡಿ, ಪೇಷನ್ಸಿಂದನೂ ಬರುತ್ತೆ ಆದಷ್ಟು ಬೇಗ. ಸೊ ನೀವು ಅಡ್ರೆಸ್ ಬೇಗ ಕಳಿಸಿ, ನೀವು ಅಡ್ರೆಸ್ ಬೇಗ ಕಳಿಸಿದ್ರೆ ನಾನು ಕೊರಿಯರ್ ಬೇಗ ಮಾಡ್ಬೋದು. ಸೊ ಇವಾಗ ಲಾಕ್ಡೌನಿಂದ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ, ಬಟ್ ಬರುತ್ತೆ. ಸೊ ಎಲ್ಲ ಡೀಟೇಲ್ಸು ನಾನು ತಿಳ್ಕೊಂಡಿದ್ದೀನಿ, ಕಳಿಸ್ತೀವಿ. ಆ ಕೊರಿಯರ್ದು ಸ್ವಲ್ಪ ಇದೆ ಅಂತ ಹೇಳಿದ್ರೆ ಅದಕ್ಕೇನಿಲ್ಲ, ಬಟ್ ಟೈಮಿಂಗ್ಸ್ ಅದು ಕೊರಿಯರ್ ಮಾಡೋದಕ್ಕೆ, ಆ ಟೈಮಲ್ಲಿ ನಾವು ಹೋಗಿ ಕೊರಿಯರ್ ಮಾಡಬೇಕು. ಸೊ ಆ ಟೈಮಿಗೆ ಕೊಟ್ಟರೆ ನಿಮಗೆ ಸ್ವಲ್ಪ ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಖಂಡಿತವಾಗ್ಲೂ ನಿಮ್ಮ ಮನೆಗೆ ಸಿಗುತ್ತೆ. ಸೊ ಒನ್ಸ್ ಅಗೇನ್, ಐಶ್ವರ್ಯ ಚಿನ್ನ, ಶಿಲ್ಪ ರಾಮನಾಥ್ ಅಂಡ್ ಪುಷ್ಪ ಬರ್ತಲೊಮ್ಮೆ, ನಿಮ್ಮ ಮೂರು ಜನಕ್ಕೂ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಬೇರೆಯವ್ರಿಗೆ ಯಾರಿಗೂ ಗಿಫ್ಟ್ ಬಂದಿಲ್ಲ ಅಂತ
ಬೇಜಾರು ಮಾಡ್ಕೋಬೇಡಿ ಸೊ ಪಾರ್ಟಿಸಿಪೇಷನ್ ಇಸ್ ಇಂಪಾರ್ಟೆಂಟ್ ನನ್ನ ಪ್ರಕಾರ ನೀವು 101 ಮೆಂಬರ್ಸ್ ಮಾಡಿದಿರಲ್ಲ ಅಷ್ಟು ಜನರು ವಿನ್ನರ್ಸ್ ನನಗೆ ತುಂಬಾ ಖುಷಿ ಬಟ್ ನನ್ನ ಕಡೆಯಿಂದ ಒಂದು ಚಿಕ್ಕ ಕೊಡುಗೆ ಇಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಗೆ ವ್ಯೂವರ್ಸ್ ಗೆ ಅಂತ ನಾನು ಈ ತರ ಗಿವ್ ಅವೇ ಕಂಟೆಸ್ಟ್ ಮಾಡ್ತಿರೋದು ಅಷ್ಟೇ ನೀವು ನಿಮ್ಮ ಸಪೋರ್ಟ್ ಹೀಗೆ ಇಲ್ಲಿ ಇನ್ನು ಸಪೋರ್ಟ್ ಮಾಡಿ ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೀನಿ ಸೊ ನಿಮಗೆ ಯಾವುದೇ ರೀತಿ ಬೋರ್ ಅನ್ಸಲ್ಲ ನಿಮಗೆ ವೇಸ್ಟ್ ಅನ್ಸಲ್ಲ ನನ್ನ ವಿಡಿಯೋಸ್ ಆಗಿರ್ಬೋದು ವ್ಲಾಗ್ಸ್ ಆಗಿರ್ಬೋದು ಒಂದು ಯೂಸ್ಫುಲ್ ಆಗಿರುತ್ತೆ ಒಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಸೊ ಯಾವುದು ಕೂಡ ನಿಮಗೆ ಬೋರ್ ಅನ್ಸಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು ಸೊ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೀವು ಮೂರು ಜನ ಗೊತ್ತಲ್ಲ ಸೊ ಫುಲ್ ಅಡ್ರೆಸ್ ಕಳಿಸಿ ನನ್ನ ಮೈಲ್ ಐ ಡಿ ನನ್ನ ಎಬೋರ್ ಸೆಕ್ಷನ್ ಅಲ್ಲಿ ಮೇಲ್ ಐ ಡಿ ಇದೆ ಇಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಐ ಡಿ ಇದೆ ಸೊ ಯಾವುದಕ್ಕಾದ್ರೂ ಕಳಿಸಿ ನೆಕ್ಸ್ಟ್ ಥರ್ಡ್ ಗಿವ್ ಅವೇ ಕಂಟೆಸ್ಟ್ ಯಾವಾಗ ಗೊತ್ತಲ್ಲ 15,000 ಸಬ್ಸ್ಕ್ರೈಬರ್ಸ್ ಆದಾಗ ಸೊ ಬೇಗ ಬೇಗ 15,000 ಸಬ್ಸ್ಕ್ರೈಬರ್ಸ್ ಮಾಡಿ ಥರ್ಡ್ ಗಿವ್ ಅವೇ ಕಂಟೆಸ್ಟ್ ಮಾಡೋಣ ಅದರಲ್ಲೂ ಹೀಗೆ ಕ್ವಶನ್ ಕೇಳೋಣ ಗಿಫ್ಟ್ ಇರುತ್ತೆ ಒಳ್ಳೊಳ್ಳೆ ಗಿಫ್ಟ್ ಕೊಡ್ತೀನಿ ಆನ್ಸರ್ ಮಾಡಿ ವಿನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಕಂಗ್ರಾಚುಲೇಷನ್ಸ್ ಅಂತ ಹೇಳು ನೀನು ಎಲ್ಲರಿಗೂ ಕಂಗ್ರಾಟ್ಸ್ ಅಂತ ಹೇಳು ಕಂಗ್ರಾಟ್ಸ್ ಕಂಗ್ರಾಟ್ಸ್ ಓಕೆ ಫ್ರೆಂಡ್ಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವಿಡಿಯೋ ಅಲ್ಲಿವರೆಗೂ ಬಾಯ್ ಬಾಯ್ ಟೇಕ್ ಕೇರ್ ಬಾಯ್ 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 ಬಾಯ್